ಸೊ ನಿಮಗೆ ತೋರಿಸ್ತಾ ಇದ್ವಿ ಚಿರು ಸರ್ಜಾ ಅವರ ಅಂತಿಮ ದರ್ಶನಕ್ಕೆ ಒಬ್ಬ ವೃದ್ಧ ಬಂದಿದ್ದ ಆತನಿಗೆ ಕೊರೋನಾ ಪಾಸಿಟಿವ್ ಇತ್ತು ಆತ ಸಾವನ್ನಪ್ಪಿದ್ದಾನೆ ಸೊ ಹೀಗಾಗಿ ಈಗ ಸಹಜವಾಗಿ ಟೆನ್ಷನ್ ಮನೆ ಮಾಡಿದೆ ಘಟಾನುಘಟಿಗಳು ಕೂಡ ಚಿರಂಜೀವಿ ಸರ್ಜಾ ಅವರ ಅಂತಿಮ ದರ್ಶನವನ್ನ ಪಡೆಯಲಿಕ್ಕೋಸ್ಕರ ಹೋಗಿದ್ರು ಅದು ನಿಮಗೂ ಕೂಡ ಗೊತ್ತಿದೆ ನಾವು ಕೂಡ ತೋರಿಸ್ತಾನೆ ಇದ್ವಿ ಸ್ಟಾರ್ ನಟರು ಹೋಗಿದ್ರು ನಟಿಯರು ಹೋಗಿದ್ರು ರಾಜಕಾಣಿಗಳು ಬಂದಿದ್ರು ಈಗ ಮೃತ ವೃದ್ಧ ಎಲ್ಲಿ ಓಡಾಡಿದ್ದ ಅನ್ನೋದು ಕನ್ಫರ್ಮ್ ಆಗಬೇಕಾಗಿದೆ ಆತ ಅವರ ಮನೆಯತ್ರ ಇಟ್ಟಿದಂತ ಸಂದರ್ಭದಲ್ಲಿ ಅಂತಿಮ ದರ್ಶನಕ್ಕೆ ಅಲ್ಲಿ ಹೋಗಿದ್ನ ಅಥವಾ ಈ ಅಂದ್ರೆ ಮಾರ್ಗದ ಮಧ್ಯೆ ಎಲ್ಲಾದರೂ ನೋಡ್ಕೊಂಡು ಬಂದಿದ್ದಂತದ ಅಥವಾ ಅಂತಿಮ ಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಅಂತ್ಯಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಅಲ್ಲಿ ಭಾಗಿಯಾಗಿದ್ದಂತದ ಇದ್ರ ಬಗ್ಗೆ ಕನ್ಫರ್ಮೇಷನ್ ಸಿಗಬೇಕಾಗಿದೆ ಅಲ್ಲಿವರೆಗೂ ಕೂಡ ಸಹಜವಾಗಿ ಟೆನ್ಷನ್ ಇದ್ದೇ ಇದೆ ನಟ ದರ್ಶನ್ ಯಶ್ ಅವರಾಗಿರ್ಬೋದು ಶಿವರಾಜ್ ಕುಮಾರ್ ಅವರಾಗಿರ್ಬೋದು ಸಾಕಷ್ಟು ಜನ ಆಲ್ಮೋಸ್ಟ್ ಇಡೀ ಸ್ಯಾಂಡಲ್ವುಡ್ ಹೋಗಿತ್ತು ಅಲ್ಲಿಗೆ ಆಲ್ಮೋಸ್ಟ್ ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಹೋಗಿದ್ರು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಕಮಿಷನರ್ ಆಗಿರುವಂತ ಭಾಸ್ಕರ್ ರಾವ್ ಅವರೇ ಆಗಿರ್ಬೋದು ಅವರೆಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡೆದಿದ್ರು ಮೃತ ಸೋಂಕಿತ ವ್ಯಕ್ತಿ ಎಲ್ಲೆಲ್ಲಿ ಓಡಾಡಿದ್ದ ಅನ್ನೋದು ಗೊತ್ತಾಗ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಹೋಗಿದ್ದಂಥವ್ರಿಗೆ ಸಹಜವಾಗಿ ಆತಂಕ ಶುರುವಾಗುತ್ತೆ ಅಂದ್ರೆ ಇಲ್ಲಿ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಭಾಗಿಯಾಗಿದ್ದ ಅಂತ ಆದ್ರೆ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರಿಗೆ ಸಹಜವಾಗಿ ಆತಂಕ ಇರುತ್ತೆ ಅವ್ರು ಬೆಟರ್ ಹೋಗ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಡ್ರೆ ಒಳ್ಳೆಯದು ಸ್ಯಾಂಡಲ್ವುಡ್ ನಟರ ಮಧ್ಯೆನೇ ಇದನ್ನ ಅಕಸ್ಮಾತ್ ಈ ಸೋಂಕಿತ ವೃದ್ಧ ಅನ್ನುವ ಪ್ರಶ್ನೆನೂ ಕೂಡ ಇದೆ ರಾಜಕಾರಣಿಗಳ ಜೊತೆ ಇದನ್ನ ಮೃತ ಕೊರೋನಾ ಸೋಂಕಿತ ಅನ್ನುವ ಪ್ರಶ್ನೆ ಕೂಡ ಕಾಡುತ್ತೆ ನೋಡ್ಬೇಕು ಏನಾಗಿತ್ತು ಆ ವ್ಯಕ್ತಿ ಎಲ್ಲಿ ಹೋಗಿದ್ದ ಎಲ್ಲಿ ಅಂತಿಮ ದರ್ಶನವನ್ನ ಪಡೆದಿದ್ದು ಅಂತ ಅಕಸ್ಮಾತ್ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಆತ ಹೋಗಿದ್ರೆ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ರು ಇನ್ನೊಂದ್ ಕಡೆ ನಟ ನಟಿಯರು ಕೂಡ ಇದ್ದಿದ್ದಂಥದ್ದು ಇದು ಕೂಡ ಸಹಜವಾಗಿ ಟೆನ್ಷನ್ ಅನ್ನ ತಂದಿಡುತ್ತೆ ಸೊ ಆತ ಎಲ್ಲಿ ಹೋಗಿದ್ದ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ ಆತ ಅಂತೂ ಇಲ್ಲ ಹೇಳಲಿಕ್ಕೆ ನಾನು ಎಲ್ಲಿ ಹೋಗಿದ್ದೆ ಎಲ್ಲಿ ನೋಡಿದೆ ಎಲ್ಲಿ ಅಂತಿಮ ದರ್ಶನವನ್ನ ಪಡೆದಿದ್ದು ಅಂತ ಸೊ ಹೀಗಾಗಿ ಆತನ ಜೊತೆಯಲ್ಲಿ ಹೋಗಿದ್ದಂಥವ್ರು ಯಾರು ಆ ವೃದ್ಧನನ್ನ ಕರ್ಕೊಂಡು ಹೋಗಿದ್ರು ಆತನ ಜೊತೆಯಲ್ಲಿ ಹೋಗಿದ್ದಂಥವ್ರು ಎಲ್ಲಿ ಹೋಗಿದ್ದು ಏನು ಎತ್ತ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಮಾಡಬೇಕಾಗಿದೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್